ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಪುಷ್ಪ ಫ್ರಮ್ ಮೈಸೂರು. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಮಕ್ಕಳು ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಶೀತ ಕೆಮ್ಮು ಪದೇ ಪದೇ ಬರ್ತಾನೆ ಇದೆ. ಯಾರಿಗೆ ಕಾಲ್ ಮಾಡಿ ಇಲ್ಲ ಯಾರಿಗೆ ಮಾತಾಡಿಸಿ ಎಲ್ಲ ಅಮ್ಮಂದಿರಿಗೂ ಇದೇ ದೊಡ್ಡ ಕಂಪ್ಲೇಂಟ್. ಬಟ್ ಯಾವಾಗಲೂ ಮೆಡಿಸಿನ್ ಸಿರಪ್ ಮೊರೆ ಹೋಗೋದಕ್ಕಿಂತ ಮನೇಲೇ ಸಿಗೋವಂತಹ ಹುರುಳಿಕಾಳು ಇಲ್ಲಾಂದರೆ ಹಾರ್ಸ್ಗ್ರಾಮ್ ಅನ್ಬೋದು ಇಂಗ್ಲೀಷಲ್ಲಿ, ಇದರ ಸೂಪ್ ಅಥವಾ ರಸ ಮಾಡಿಕೊಡಿ. ಇದರಲ್ಲಿರೋವಂಥ ಹೈ ಲೆವೆಲ್ ಆಫ್ ಕ್ಯಾಲ್ಶಿಯಂ, ಐರನ್, ಮಿನರಲ್ಸ್ ಎರಡೇ ದಿನದಲ್ಲಿ ಶೀತ ಕೆಮ್ಮನ್ನು ಹೋಗಿಸೋದಲ್ಲದೆ ಮತ್ತು ಕಟ್ಟಿರೋ ಕಫಾನು ತುಂಬ ಈಸಿಯಾಗಿನೇ ಕರಗಿಸ್ಬಿಡುತ್ತೆ ಮತ್ತು ಅವರ ಇಮ್ಯುನಿಟಿನ ಬಿಲ್ಡ್ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾದರೆ ಬನ್ನಿ ಇದನ್ನು ಒಂದು 5 ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಅದರಲ್ಲಿ 3 ಟೀ ಸ್ಪೂನ್ ನಾನೇನು ತೆಗೆದಿಟ್ಕೊಂಡಿದ್ದೆ ಹುರುಳಿಕಾಳನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಳೋಣ. ಇದು ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗ್ತಾ ಇರುವಾಗ ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕೋಬಿಡಿ. ಕರಿಮೆಣಸು, ಜೀರಿಗೆ, ಧನಿಯಾ ಇದು 3 ಒಂದೊಂದು ಟೀ ಸ್ಪೂನ್ ತೊಗೊಳ್ಳಿ. ಮತ್ತು ಇದಕ್ಕೆ 6 ರಿಂದ 7 ಬೆಳ್ಳುಳ್ಳಿ ತೊಗೊಳ್ತಾ ಇದ್ದೀನಿ ಎಸಳು. ಒಂದು 2-3 ಕರಿಬೇವಿನ ಸೊಪ್ಪು ಇದನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಸೇರಿಸ್ಕೊಳ್ತಾ ಇರೋ ಈ ಎಲ್ಲ ಪದಾರ್ಥಗಳು ಸರಿ ಶೀತ ಕೆಮ್ಮು ಜ್ವರನ ಹೋಗೋಕ್ಕೆ ಬೆಸ್ಟ್ ಮೆಡಿಸಿನ್, ಮನೆ ಮದ್ದು ಅಂತ ಹೇಳ್ಬೋದು. ಇದಾಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸಿಲಿ ಒಂದು ಕೋರ್ಸ್ ಪೌಡರ್ ಥರ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಟೊಮೊಟೊನು ಈ ಥರ ಪೇಸ್ಟ್ ಮಾಡಿ ಅದೇ ಬೌಲಿಗೆ ಹಾಕ್ಕೊಳ್ಳಿ. ಇದಕ್ಕೆ ಹುಣಸೆಹಣ್ಣಿನ ರಸ, ಅರಿಶಿನ ಪುಡಿ, ಹಿಂಗು, ಬೇಕಾಗಿರೋಷ್ಟು ನೀರು ಮತ್ತು ಉಪ್ಪು ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇದನ್ನು ಕುದಿಯಕ್ಕೆ ಬಿಡೋಣ. ಇದು ಒಂದು 3 ರಿಂದ 4 ನಿಮಿಷದಲ್ಲೇ ಚೆನ್ನಾಗಿ ಕುದಿ ಬಂದುಬಿಡುತ್ತೆ. ಅಷ್ಟು ಬೇಗ ಇದಕ್ಕೆ ನಾವೊಂದು ಒಗ್ಗರಣೆ ಕೊಟ್ಬಿಡೋಣ. ಹುರುಳಿಕಾಳು ತುಂಬಾ ಹೀಟ್ ಜನ್ರೇಟ್ ಮಾಡುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಒಗ್ಗರಣೆಗೆ ನಾನು 1 ಟೀ ಸ್ಪೂನ್ ತುಪ್ಪ ತೊಗೋತಾ ಇದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ನಾನು ಹಾಕ್ತಾ ಇಲ್ಲ, ಇದು ಮಕ್ಳಿಗೆ ಕೊಡೋದ್ರಿಂದ ಖಾರ ಕಮ್ಮಿ ಇರಲಿ ಅಂತ. ನೀವು ಇದು ದೊಡ್ಡವರಿಗೆ ಸೇರಿಸಿ ಮಾಡೋದಾದರೆ ಒಣಮೆಣ್ಸಿನ್ಕಾಯಿನೂ ಸೇರಿಸಿ ನೀವು ಒಗ್ಗರಣೆ ಕೊಟ್ಕೋಬೋದು. ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ ಕಾಳು ಇದೆರಡನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಇದು ಒಂದು ಕುದಿ ಬಂದಿದ ತಕ್ಷಣ ಇದನ್ನು ಆಫ್ ಮಾಡಿಬಿಡ್ಬೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ನೀವು ಮಕ್ಕಳಿಗೆ ಕೊಡ್ಬೋದು. ತೀರಾ ಸಣ್ಣ ಮಕ್ಕಳಿಗೆ ಕೊಡ್ತೀರಾ ಅಂದರೆ ಇದನ್ನು ಸೋಸ್ಬಿಟ್ಟು ಸೂಪ್ ಥರ ಕುಡಿಸಿ, ಇಲ್ಲಾಂದರೆ ಚೆನ್ನಾಗಿ ಬೆಂದಿರುವಂಥ ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನು ನೀವು ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್.